ಹಾಯ್ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಆಲ್ರೆಡಿ ಎಲ್ಲರೂ ತಮ್ಮನೇಲಿ ನೋಡಿದ್ದೀರಾ. ನಾನಿವತ್ತು ಹೇಳ್ತಾ ಇರೋ ಟಾಪಿಕ್ ಬಂದು ಕೆಮ್ಮಿನ ಬಗ್ಗೆ. ವೆದರ್ ತುಂಬಾ ಚೇಂಜ್ ಆಗಿದೆ. ಸೊ ಹಂಗಾಗಿ ದೊಡ್ಡವರಾಗಲಿ ಸಣ್ಣವರಾಗಲಿ ತುಂಬ ಕೆಮ್ತಾ ಇದ್ದಾರೆ. ಕೆಮ್ಮಿ ಎದೆ ಉರಿ ಎದೆ ನೋವೆಲ್ಲ ಬರ್ತಾ ಇದೆ. ಕೆಮ್ಮನ್ನ ಕಡಿಮೆ ಮಾಡೋಕ್ಕೆ ನಾನೀಗ ಮನೆಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಳ್ಯದೆಲೆ ತಗೊಳ್ಳಿ. ವಿಳ್ಯದೆಲೆ ಇಲ್ಲ ಅಂದರೆ ತುಳಸಿ ಎಲೆನಾದರೂ ತಗೊಳ್ಳಿ. ಅದಕ್ಕೆ 1 ಪೀಸ್ ಶುಂಠಿ, ಹಾಗೆ ಒಂದು 4 ಮೆಣಸಿನಕಾಳು ತಗೊಳ್ಳಿ. ಹಾಗೆ ಒಂದು 2 ಪೀಸ್ ಬೆಳ್ಳುಳ್ಳಿ ಅಥವಾ 1 ಪೀಸ್ ಆದರೂ ಬೆಳ್ಳುಳ್ಳಿ ತಗೊಳ್ಳಿ. ನಂತರ ಒಂದು ಸ್ವಲ್ಪ ಉಪ್ಪು ತಗೊಳ್ಳಿ. ಒಂದು 3 ಕಲ್ಲಷ್ಟು ಉಪ್ಪು ತಗೊಳ್ಳಿ. ಹಾಗೆ ಒಂದು ಚಿಟಿಕೆ ಅರಶಿನ, ಇಲ್ಲ ಅರಶಿನ ಯೂಸ್ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪನಾದರೂ ಯೂಸ್ ಮಾಡ್ಕೋಬೋದು. ಹಾಗೆ ದೊಡ್ಡ ಪತ್ರೆ ಎಲೆ, ಇದಿಷ್ಟನ್ನು ತಗೊಂಡು ಚೆನ್ನಾಗಿ ಕುಟ್ಟಿ ವಿಳ್ಯದೆಲೆ ಇರುತ್ತಲ್ಲ ಅದರಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡು ಬೆಳಗ್ಗೆನೇ ತಿನ್ನಬೇಕು. ಇಲ್ಲಾಂದರೆ ತುಳಸಿ ಎಲೆ ಜೊತೆನಾದರೂ ನೀವು ತಿನ್ಬೋದು. ಈ ರೀತಿ ತಿನ್ನೋದ್ರಿಂದ ಕೆಮ್ಮು ಬೇಗನೆ ನಿವಾರಣೆ ಆಗುತ್ತೆ. 1 ಗ್ಲಾಸಷ್ಟು ಬಿಸಿನೀರು ತಗೊಳ್ಳಿ. ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಶಿನ ಹಾಕ್ಕೊಂಡು ಕುಡಿಯೋದ್ರಿಂದ ಕೆಮ್ಮು ಬೇಗನೆ ಕಂಟ್ರೋಲಿಗೆ ಬರುತ್ತೆ. ಒಂದು ಪಾನ್ ತಗೊಳ್ಳಿ. ಅದಕ್ಕೆ 1/2 ಸ್ಪೂನಷ್ಟು ಅರಿಶಿನ ಹಾಕಿ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಅದನ್ನು ಫ್ರೈ ಮಾಡ್ತಾ ಹೋಗಿ ಆ ಬರ್ತಾ ಇರೋಂಥ ಸ್ಮೆಲ್ನ ನೀವು ತಗೋತಾ ಹೋದರೆ ಕಫ ಆಗಲಿ ಕೆಮ್ಮಾಗಲಿ ಬೇಗ ಕಡಿಮೆ ಆಗುತ್ತೆ. ಒಂದು 2 ಪೀಸ್ ಈರುಳ್ಳಿ ತಗೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಅಂದರೆ ಒಂದು 2 ಪೀಸ್ ಆಗೋಷ್ಟು ಬೆಲ್ಲನ ತಗೊಂಡು ನೀವು ತಿಂದರೆ ಗಂಟಲಲ್ಲಿ ಇನ್ಫೆಕ್ಷನ್ ಆಗಲಿ ಅಥವಾ ಕೆಮ್ಮಾಗಲಿ ಬೇಗನೆ ನಿವಾರಣೆ ಆಗುತ್ತೆ. ಮೆಣಸನ್ನ ಪುಡಿ ಮಾಡಿಕೊಂಡು 1 ಸ್ಪೂನಷ್ಟು ಜೇನುತುಪ್ಪಗೆ ಸೇರಿಸಿ ತಿನ್ನೋದ್ರಿಂದ ಕೆಮ್ಮು ಕೂಡ ನಿವಾರಣೆ ಆಗುತ್ತೆ. ನಂತರ ಒಂದು 5 ಕಾಳಷ್ಟು ಮೆಣಸು, ಒಂದು 3 ಪೀಸ್ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಇದನ್ನು 3 ಕುಟ್ಟಿ ಹಾಗೆ ತಿನ್ನೋದ್ರಿಂದ ಕೆಮ್ಮು ಬೇಗನೆ ನಿವಾರಣೆ ಆಗುತ್ತೆ. ಇದು ಕೆಮ್ಮಿನ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋಂಥ ಮನೆಮದ್ದು. ಈ ಮನೆಮದ್ದು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.